ನನ್ನ ಮಾತೃಭಾಷೆಯಿಂದ ಕಲಿತ ವಿದ್ಯೆ ಚಾತುರ್ಯತೆ ನನಗೆ ಶ್ರೇಷ್ಠ. ಬರದ ನಾಲಿಗೆಯ ಹೆಂಚಿಲು ನನಗೆ ಸವಿಯಾದೀತೆ. ಇದು ರಾಷ್ಟ್ರಕವಿ ಗೋವಿಂದ ಪೈ ಅವರ ಅಭಿಮಾನದ ಮಾತು. ನಮ್ಗೆಲ್ಲ ಗೊತ್ತು ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ. ನಮ್ಮ ಕವಿಗಳಿಗೆ ಕನ್ನಡದ ಬಗ್ಗೆ ಎಷ್ಟು ಒಲವಿತ್ತು ಅಂತ ತಿಳ್ಕೊಳ್ಳೋಣ. ಕನ್ನಡಕ್ಕಾಗಿ ಕೈಯೆತ್ತು ಅದು ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಡೆತ್ತು ಅದು ಪಾಂಚಜನ್ಯವಾಗುತ್ತದೆ. ಕನ್ನಡಕ್ಕಾಗಿ ಕಿರುಬೇಳಂಗಿಸಿದರೆ ಸಾಕದು ಗೋವರ್ಧನಗಿರಿ ಆಗುತ್ತದೆ. ಇದನ್ನು ರಾಷ್ಟ್ರಕವಿ ಕುವೆಂಪು ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಗೋ ಮಾತೆಯ ಓ ಮುದ್ದಿನ ಕರು. ಕನ್ನಡ ತನ ಹೊಂದಿದರೆ ನೀ ಅಮ್ಮಗೆ ಕಲ್ಪತರು. ಇದನ್ನು ಶ್ರೀಯುತ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಕುವೆಂಪುರವರು ಬರೆದಿದ್ದಾರೆ. ಇದು ಸುಗ್ಗಿನಹಳ್ಳಿ ರುದ್ರಮೂರ್ತಿ ಶಾಸ್ತ್ರಿಯವರ ಮಾತು. ಸಿರಿವಂತರ ಮಹಲುಗಳಲ್ಲಿ, ಬಡವರಿರುವ ಗುಡಿಸಿಲಿನಲ್ಲಿ, ಬೇಸಾಯದ ಕಾಯಕದಲ್ಲಿ, ಯಂತ್ರಗಳಿರುವ ಕಾರ್ಖಾನೆಗಳಲ್ಲಿ ಕೇಳಲಿ ಕೇಳಲಿ ಸಿರಿಗನ್ನಡ ಗೆಲ್ಗೆ, ಸಿರಿಗನ್ನಡ ಬಾಳ್ಗೆ.